ರಸ ತುಂಬಿದೆ ಹೆಳೆ ಮಾವಿನ ಹಣ್ಣಿನಂತೆ, ಸೂರ್ಯನ ಬೆಳಕಿಗೆ ಒಡೆಯುವ ಸೂರ್ಯನ ಕಿರಣದಂತೆ ಸೌಂದರ್ಯ ರಾಣಿಯಾಗಿ ಕಾಣುವ ನಿನ್ನ ಕಣ್ಣುಗಳನ್ನು ಇಂದು ಈ ಕರಿನಾಗರನ ಕಾಮ ಪೂಜೆಗೆ ಈ ಕಿಡುಕುತನ ರತಿದೇವಿಯೋ ಕಿರಿದೇವಿಯೋ ಉಳಿಯಲೇಬೇಕು. ಹಲೋ ನಿಹಾರಿಕಾ, ನಮ್ಮಂತ ಕೊಳ ನಾಯಕರಿಗೆ ನಿಮ್ಮ ಸಂಪಾದನೆ ಪ್ರದರ್ಶನ ಮಾಡುವೆಯಾ? ಯಾರು ಯಾರು ನೀವು? ಈ ದುರ್ಗಾಮಾತೆಯ ಗರ್ಭದ ಗುಡಿಯಲ್ಲಿ ಈ ರೀತಿ ಮಾತನಾಡುತ್ತಿರುವಿರಲ್ಲ, ನೀವು ಯಾರೆನ್ನುವುದು ಗೊತ್ತಾಗಲಿಲ್ಲ. ನಾನು ಯಾರ? ನಾನು ಚತುರ್ದಶಕ ಭುವನ ಭಯಂಕರನಾದ ಲಂಕೇಶ್ವರ. ಅಖಂಡ ಭೂಮಂಡಲದಲ್ಲಿ ವೀರಾರಿ ವೀರಂತ ಬೆಳೆಯುವ ಈ ಗಂಡು ಗಲಿಯನ್ನು ಯಾರೊಂದು ಕೇಳತ್ತು ಸಕ್ಕುವಂತೆ ನನ್ನ ಹೆಸರೇಕೆ? ನನ್ನ ಇತಿಹಾಸವನ್ನು ತಿಳಿಸುವೆ, ಕೇಳುವೆಯ? ಕೇಳಿದರೆ ಸಾಕು, ಈ ಭೂಮಂಡಲದಲ್ಲಿ ಮೆರೆಯುವ ಭೂಕಂಪಗಳನ್ನು ಬಾಧಿಸಿ ಜ್ವಾಲಾಮುಖಿಯಂತ ಬೆಂಕಿಯನ್ನೇ ಉಗುಳುತ್ತವೆ. ಕಗ್ಗತ್ತಲ ಗಾಡಿಯಲ್ಲಿ ಸುತುಂಬಿದ ಸತರ್ಪಣಗಳು ಬೆಳಕನ್ನರೆದೆ ಉತ್ತವನ್ನು ಸೇರಿಕೊಳ್ಳುತ್ತವೆ. ಹುಲಿ, ಸಿಂಹ, ಶಾರ್ದೂಲಗಳು ಗುಡಿಗಮ್ಮಾರು ಸೇರಿಕೊಳ್ಳುತ್ತವೆ. ಈ ಗಂಡು ಗಲಿಯನ್ನು ಮಟ್ಟ ಹಾಕುವ ಗಂಡು ಈ ಬರದ ಬಂಧದಲ್ಲಿ ಹುಟ್ಟಿಲ್ಲ. ಸಂಚು ಮಾಡಿದ ಶಕುನಿಯ ಕಾರಸ್ಥಳವನ್ನು ಶೀಘ್ರದ ಕಾರ್ಯ ಸಾಧಿಸುವ ಜನಗಾರ. ಮನೆಯಲ್ಲಿ ಸುಖದ ಸುಪ್ಪತ್ತಿಗೆ ತೇಳುತ್ತಿರುವ ಇಂದ್ರನಾದ ಮತ್ತೋರ್ವ ಇಂದ್ರ. ಸುತ್ತ ಹತ್ತಾರು ಹಳ್ಳಿಗಳಿಗೆ ಜಮೀನ್ದಾರ, ನೂರಾರು ಕೋಟಿ ರೂಪಾಯಿಗಳ ಒಡೆಯ, ಅಡಿಯಿಂದ ಮುಡಿಯವರೆಗೆ ಬಂಗಾರವನ್ನು ಹಾಕಿಕೊಂಡು ತೆರೆಯುತ್ತಿರುವ ಬಂಗಾರದೊಡೆಯ. ದಿನ ಬೆಳಗಾದರೆ ನೂರಾರು ನದಿಗಳು ಸಮುದ್ರ ಸೇರಬೇಕು. ಅಂತ ಸಮುದ್ರ ಅಲೆಗೆ ಎದುರಾಗಿ ಇರುವ ಈ ಸಮುದ್ರ ರಾಜನ ಹತ್ತಿರ ಪ್ರತಿದಿನ ಒಂದು ಹೆಣ್ಣು ಬಂದು ಸೇರಲೇಬೇಕು. ಈಗ ಗೊತ್ತಾಯ್ತಾ ನಾನು ಯಾರು ಎಂದು? ಓಹೋ, ಇಷ್ಟೊಂದು ಹೆಸರು ಪಡೆದಿರುವ ನೀವು ನನ್ನನ್ನು ನಿಲ್ಲಿಸಿದ ಕಾರಣ? ವಿನಾಕಾರಣ ಯಾವ ಹೆಣ್ಣಿನತ್ತ ಸುಳಿಲಾಗ ಈ ಕಾಮದ ಭೂಪತಿ ನಿರಂಬೆಯ ಸೌಂದರ್ಯವನ್ನು ಕವಿಯಲು ಬಂದಿರುವೆ. ಈ ಗಂಧರ್ವದ ಗದ್ದಿಗೆ ಮೇಲೆ ಕಂಡವರಿಗೆ ಈ ನನ್ನ ದೇಹವನ್ನು ಅರ್ಪಿಸಲು ನಾನೇನು ಸೂಳೆಯಲ್ಲ. ನಿಮ್ಮ ಹಣಕಾಸಿಗೆ ಬೀದಿಯಲ್ಲಿ ಸೂಳೆಯರಿದ್ದಾರೆ. ಅಲ್ಲಿ ಹೋಗಿ ತೀರಿಸಿಕೋ ಈ ನಿನ್ನ ಕಾಮದಾಹವನ್ನು. ಸೂಳೆ
ಕುಡಿದು ಬರುವವಳು ಸೂಳೆ, ಕಾಮವಿಲ್ಲದಿದ್ದರೂ ಬರುವವಳು ಸೂಳೆ. ಆದರೆ ನಿನ್ನ ಹತ್ತಿರ ಇರುವ ಸುಖ ಅವಳಲ್ಲಿಂತ. ಇಲ್ಲಿಯವರೆಗೆ ನನ್ನ ಕಾಮದ ಮೈಮನನ್ನು ಗೆದ್ದವರು ಯಾರೂ ಇಲ್ಲ. ಆದರೆ ಹಿಂದು ನೀನು ಗೆದ್ದಿರೆ ಬಾಳೆ ನನ್ನ ಕಾಮದ ಹವನು ತಂದು. ಏಯ್, ದೂರ ನಿಂತು ಮಾತನಾಡೋ ನಾಯಿ. ಒಳ್ಳೆಯ ಮಾತಿನಿಂದ ಹೇಳುತ್ತಿದ್ದೇನೆ, ಇಲ್ಲಿಂದ ಹೊರಟು ಹೋಗು. ಹೆಣ್ಣಿಗೆ ಮರ್ಯಾದೆ ಕೊಟ್ಟು ಮಾತನಾಡು. ಮರ್ಯಾದೆ ಕಳೆದ ನೀನೊಬ್ಬ ಗಂಡಸಿರಲೇ ನಾಯಿನ ಮಗನೇ. ಮರ್ಯಾದೆ ಅಂದ ಚಂದದ ಸೀರೆಯುಟ್ಟ ಗರತಿಯರಿಗೆಲ್ಲ ನಾನು ಮರ್ಯಾದೆ ಕೊಟ್ಟರೆ ನಮ್ಮಂತ ಪಡನಾಯಕರಿಗೆ ಅವಮಾನ. ಗಲ್ಲವನ್ನು ಕೇಳಲೆಂದು ಕೇಳುತ್ತಿದೆ ನನ್ನ ಕಾಮವೇರಿದ ಮೈಮನ. ಏಯ್, ಒಂಟಿ ಹೆಣ್ಣು ಸಿಕ್ಕಿದ್ದಾಳೆಂದು ಈ ರೀತಿ ಬಲಾತ್ಕಾರ ಮಾಡಲು ಬಂದಿರುವೆಯಲ್ಲ, ನೀನೊಬ್ಬ ಗಂಡಸೇನ? ಥು, ನಿನ್ನ ಜನ್ಮಕ್ಕೆ ನಾಚಿಕೆ ಆಗಬೇಕು. ನಾಚಿಕೆ ಅಂದ ಚಂದದ ಸೀರೆಯುಟ್ಟು ಪ್ರಾಯದ ಗಂಡಿನ ಕೈಗೆ ಪ್ರಾಯದ ಹೆಣ್ಣು ಸಿಕ್ಕಾಗ ಆಸೆಪಟ್ಟರೆ ನಮ್ಮಂತ ಕಾಮದರಿತರಿಗೆ ಅವಮಾನ. ಇಲ್ಲಿಯವರೆಗೂ ನನ್ನ ಮೈಮನ ನಿನ್ನ ಮೈಮನವರಿಗೆ ಗೆದ್ದವರು ಯಾರೂ ಇಲ್ಲ ಈ ಇತಿಹಾಸದಲ್ಲಿ. ಆದರೆ ಹಿಂದೆ ನೀವು ಗೆದ್ದಿರುವೆ. ಏ ನಾಯಿ, ನೋಡು, ಹೆಣ್ಣಿಗೆ ಸೌಂದರ್ಯವನ್ನು ಆ ದೇವರು ನೀಡಿದ್ದಾನೆ. ಅದನ್ನು ಬಲವಂತವಾಗಿ ಇಷ್ಟಪಡಬಾರದು. ಅದನ್ನು ತಿಳಿದುಕೊಂಡು ಮಾತನಾಡೋ ಮೂರ್ಖ. ಮೂರ್ಖ ಈ ಜಗದೇಕ ವೀರನನ್ನು ಮೂರ್ಖ ಎಂದು ಹೊಗಳುವೆಯ? ಈಗ ನೋಡಿಕೋ ಈ ಮೂರ್ಖರ 9ರ ಆರ್ಭಟ. ಇಂದು ನಿನ್ನ ತುರುಪು ಯೌವನ ಸಾಗರದಲ್ಲಿ ಈಗಾಡಿ ನಿನ್ನ ರೂಪದ ಮೇಲೆ ತೃಪ್ತಿ ನೀರಿ ನನ್ನ ಕಾಮದಾಹವನ್ನು ತರಿಸಲಿಲ್ಲ. ಕಾಮರಾಜನೇ ಹೆಣ್ಣು ಸಿಕ್ಕಿದ್ದಾಳೆಂದು ಈ ರೀತಿ ಮಾತನಾಡುತ್ತಿರುವೆಯಲ್ಲ, ನೀನು ಇದೇ ರೀತಿ ಮಾತನಾಡಿದ್ದೀಯಾದರೆ ಈ ಗರತಿಯಿಂದ ನಿನಗೆ ಮರಣ. ಮರಣ. ಒಂದು ಗರತಿಗೆ ಹುಟ್ಟಿದ ಹೆಣ್ಣಿನಿಂದ ಈ ಕಾಮ ಸಮುದ್ರಕ್ಕೆ ಮರಣ. ಹೇ ಮುಚ್ಚ ಎಣ್ಣೆ, ಮರಣಕ್ಕೆ ಗುರುಪಿಸಲು ನೀನೇನು ಮಹಿಷಾಸುರನನ್ನು ಒತ್ತ ಮಾಡಿ ಸಾಂಬರಿಯಲ್ಲ. ಇಲ್ಲಿಯವರೆಗೂ ನಿನ್ನ ಸುಮ್ಮನೆ ಕೆಟ್ಟಿರುವೆ. ಸುಮ್ಮನೆ ನನ್ನಲ್ಲಿ ಒಂದಾಗುವ